Good afternoon, students. In the last two previous classes, we completed what is self-pollination and what are the basis and source of pollen, what are the types of pollination, self-pollination, like on heterogamy and as well as hologamy. Then what do you mean by heterogamy and what are the two types of heterogamy, that is homogamy and as well as gelastrogamy. And what are the factors that favorable for autogamy? And what is calostrogamous flowers and chasmogamous flowers? That and all completed in the previous class. But in this class, we are going to study what are advantages and disadvantages of autogamy. Advantages. And disadvantages of autogamy. Advantages and disadvantages. Disadvantages of autogamy. Okay, let us see. Come to the first one. Advantages. What are the advantages of the autogamy? So, autogamy leads to least wastage of the pollen grains. First advantage. So, autogamy leads to least wastage of pollen grains. Least wastage of pollen grains. This is the other least wastage of pollen grains means the pollen grains waste the autogamy is advantage. Anther and stigma lie close to with one another. Lie close to with each other. Your anther maturation is not available. Pollen grains release aagutte astottige stigma receptivity kuda astey time ge correct aagi nadiyutte avaga pollen grains enagutte waste aagodilla adakkoskare one of the first advantage is the autogamy leads least wastage of pollen grains. That is the first one. Second advantage bogana flowers produce in autogamous flowers. In autogamy, the flowers produce large number of fruits. Okay, in autogamy, the autogamous flowers produce a large number, more number of fruits, large number of fruits. Hechu fruits na produce madutte. That is why the chance of pollination is very high. Alva, ili self pollination or cross pollination agidre pollen grains waste agabodu because of many factors. But in the autogamy, self pollination, wastage of pollen grains is very low. Our pollination is jassy, our flowers are fruits and produce. So, one more advantage is so autogamous flowers produce a large number of fruits. Come to the third one. So, autogamy produce produce fewer lines. Okay. Autogamy producer are the maintainer producer, they maintain few lines by autogamy maintain few lines are indicated homozygous individuals and they are homozygous progeny and homozygous individuals are homozygous progeny. That is one more advantage. So autogamy maintain few lines are homozygous progeny. What do you mean by this few lines? For example, floriculture tavali illa horticulture tavali illa yado ondu crop plants tagondaga navu onde reetiyagi irthakkanta variety irthakkanta fruits anna produce madu onde variety irthakkanta ondu flowers anna produce madu floriculture tagondaga at the same time onde time ge flowering barbeku onde time ge yield barbeku ಒಂದೇ ತರ ಕಲರ್ ಶೇಪ್ ಸೈಜ್ ಟೇಸ್ಟ್ ಫ್ರೂಟ್ಸ್ ಒಂದೇ ತರ ಇರತಕ್ಕಂತ ಆ ರೀತಿಯಲ್ಲಿ ಅದನ್ನ ಪ್ಯೂರ್ ಲೈನ್ ವೆರೈಟಿ ಅಂತ ಕರೀತೀವಿ. ಕ್ರಾಪ್ ಅಲ್ಲಿ ಒಂದು ಪ್ಲಾಂಟ್ ಒಂದ್ಸಲ ಫ್ಲವರ್ ಬಿಡೋದು, ಒಂಥರ ಫ್ರೂಟ್ ಬಿಡೋದು, ಒಂದೊಂದು ಸೈಜು, ಒಂದೊಂದು ತರ ಟೇಸ್ಟು, ಅದು ಪ್ಯೂರ್ ಲೈನ್ಸ್ ಅಲ್ಲ. ನಾವು ಯಾವಾಗ ನಾವು ಆಟೋಗ್ಯಾಮಿ ಮಾಡ್ತೀವೋ ಅಂದ್ರೆ ಸೆಲ್ ಪಾಲಿನೇಷನ್ ಮಾಡ್ತೀವೋ, ಸೊ ಆಟೋಗ್ಯಾಮಿ ಮೇಂಟೈನ್ಸ್ ಪ್ಯೂರ್ ಲೈನ್ಸ್ ಆರ್ ಹೋಮೋಸೈಗಸ್ ಇಂಡಿವಿಜುವಲ್ಸ್ ಆರ್ ಹೋಮೋಸೈಗಸ್
ಪ್ರೋಜೆನಿಯನ್ನ ಪ್ರೊಡ್ಯೂಸ್ ಮಾಡಬಹುದು ಯಾವುದರ ಮುಖಾಂತರ ಆಟೋಜೆನಿ ಮುಖಾಂತರ ಸೊ ದಟ್ ಈಸ್ ಒನ್ ಮೋರ್ ಅಡ್ವಾಂಟೇಜ್ ಆಫ್ ದಿ ವಾಟ್ ಆಟೋಗ್ಯಾಮಿ ಅಂಡ್ ಕಮ್ ಟು ದಟ್ ಆಟೋಗ್ಯಾಮಿ ನೀಡ್ ನಾಟ್ ಟು ಪ್ರೊಡ್ಯೂಸ್ ವಾಟ್ ನೆಕ್ಟರ್ ಆಟೋಗ್ಯಾಮಸ್ ಫ್ಲವರ್ಸ್ ಇಲ್ಲಿ ಆಟೋಗ್ಯಾಮಿಯಲ್ಲಿ ದ ಫ್ಲವರ್ಸ್ ನೀಡ್ ನಾಟ್ ಟು ಪ್ರೊಡ್ಯೂಸ್ ದ ಫ್ಲವರ್ಸ್ ನೀಡ್ ನಾಟ್ ಟು ಪ್ರೊಡ್ಯೂಸ್ ಕಲರ್ಸ್ ಓಕೆ ಅಂಡ್ ಆಸ್ ವೆಲ್ ಆಸ್ ಸೆಂಟ್ಸ್ ಅಂಡ್ ನೆಕ್ಟಾರ್ ಇಲ್ಲಿ ಫ್ಲವರ್ಸ್ ನೆಕ್ಟಾರ್ ಅನ್ನ ಮಕರಂದವನ್ನ ಉತ್ಪತ್ತಿ ಮಾಡುವ ಅವಶ್ಯಕತೆ ಇರಲ್ಲ ಅಷ್ಟೇ ಅಲ್ಲ ಕಲರ್ಫುಲ್ ಪೆಟಲ್ಸ್ ಅನ್ನ ಪ್ರೊಡ್ಯೂಸ್ ಮಾಡಬೇಕಾಗಿಲ್ಲ ಸೊ ನೀಡ್ ನಾಟ್ ಟು ಪ್ರೊಡ್ಯೂಸ್ ಕಲರ್ಫುಲ್ ಪೆಟಲ್ಸ್ ಅಂಡ್ ನೀಡ್ ನಾಟ್ ಟು ಪ್ರೊಡ್ಯೂಸ್ ನೆಕ್ಟಾರ್ ಸೆಂಟ್ಸ್ ಎಕ್ಸೆಟ್ರಾ ಇಲ್ಲಿ ಸೆಲ್ಫ್ ಪಾಲಿನೇಷನ್ ಆಗೋದ್ರಿಂದ ಆ ಫ್ಲವರ್ ಅಲ್ಲಿ ಆಂತರು ಮತ್ತೆ ಸ್ಟಿಗ್ಮಾ ಎರಡು ಒಂದೇ ಫ್ಲವರ್ ಅಲ್ಲಿ ಇರೋದ್ರಿಂದ ಇಲ್ಲಿ ಯಾವುದೇ ರೀತಿಯಾಗಿರ್ತಕ್ಕಂಥ ಪಾಲಿನೇಟರ್ಸ್ ಬೇಕಾಗಿಲ್ಲ ಪಾಲಿನೇಟರ್ಸ್ ಅಕಸ್ಮಾತ್ ಪಾಲಿನೇಟರ್ಸ್ ಬೇಕು ಅಂದ್ರೆ ಅವಾಗ ಪಾಲಿನೇಟರ್ಸ್ ಗೆ ಪೆಟಲ್ಸ್ ಅಟ್ರಾಕ್ಟಿವ್ ಆಗಿರ್ಬೇಕು ನೆಕ್ಟರ್ ಮಕರಂದಕ್ಕೋಸ್ಕರ ಬರುತ್ತೆ ಇಲ್ಲಿ ಸೆಲ್ಫ್ ಪಾಲಿನೇಷನ್ ಅಲ್ವಾ ಇಲ್ಲಿ ಯಾರು ಪಾಲಿನೇಟರ್ಸ್ ಬೇಕಾಗಿಲ್ಲ ಅಲ್ಲೇ ಸೆಲ್ಫ್ ಪಾಲಿನೇಷನ್ ಆಗೋಗುತ್ತೆ ನೀಡ್ ನಾಟ್ ಟು ಅಟ್ರಾಕ್ಟ್ ದ ಪಾಲಿನೇಟರ್ಸ್ ನೀಡ್ ನಾಟ್ ಟು ಅಟ್ರಾಕ್ಟ್ ಎನಿ ಏಜೆಂಟ್ಸ್ ಲೈಕ್ ಇನ್ಸೆಕ್ಟ್ಸ್ ವಾಟ್ ಎವರ್ ಇಟ್ ಮೇ ಬಿ ಸೊ ಇನ್ ಆಟೋಗ್ಯಾಮ್ ಇನ್ ಆಟೋಗ್ಯಾಮಿ ದ ಫ್ಲವರ್ಸ್ ನೀಡ್ ನಾಟ್ ಟು ಪ್ರೊಡ್ಯೂಸ್ ಕಲರ್ಫುಲ್ ಪೆಟಲ್ಸ್ ಅಂಡ್ ಆಸ್ ವೆಲ್ ಆಸ್ ನೆಕ್ಟಾರ್ ಆರ್ ಸೆಂಟ್ಸ್ ಎಕ್ಸೆಟ್ರಾ ಸೊ ದಟ್ ಈಸ್ ಒನ್ ಮೋರ್ ಅಡ್ವಾಂಟೇಜ್ ಅಂಡರ್ ದಿ ಇಲ್ಲಿ ಸೆಲ್ಫ್ ಪಾಲಿನೇಷನ್ ಅಂಡ್ ಹಿಯರ್ ದ ಫ್ಲವರ್ಸ್ ನೀಡ್ ನಾಟ್ ವಾಟ್ ಎನಿ ಪಾಲಿನೇಟರ್ಸ್ ಇಲ್ಲಿ ಪಾಲಿನೇಟರ್ಸ್ ಏನು ಬೇಕಾಗಿಲ್ಲ ಇನ್ ಆಟೋಗ್ಯಾಮಿ ದ ಫ್ಲವರ್ಸ್ ನೀಡ್ ನಾಟ್ ಅಥವಾ ನೋ ನೀಡ್ ಆಫ್ ಪಾಲಿನೇಟರ್ಸ್ ಸೊ ಆಟೋಗ್ಯಾಮಿ ಇನ್ ಆಟೋಗ್ಯಾಮಿಸ್ ಫ್ಲವರ್ಸ್ ದೇರ್ ಇಸ್ ನೋ ನೀಡ್ ಆಫ್ ಎನಿ ಪಾಲಿನೇಟರ್ಸ್ ಇಲ್ಲಿ ಯಾವುದೇ ರೀತಿಯಾಗಿರ್ತಕ್ಕಂಥ ಪಾಲಿನೇಟರ್ಸ್ ಬೇಕಾಗಿಲ್ಲ ಸೊ ದಟ್ ಈಸ್ ವಾಟ್ ದ ಅಡ್ವಾಂಟೇಜಸ್ ಆಫ್ ದಿ ಆಟೋಗ್ಯಾಮಿ ನೋಡಿ ಇನ್ನೊಂದ್ಸಲ ಅಬ್ಸರ್ವ್ ಮಾಡಿ ವಾಟ್ ಆರ್ ದಿ ಅಡ್ವಾಂಟೇಜಸ್ ಆಫ್ ಆಟೋಗ್ಯಾಮಿ ತಗೊಂಡ್ರೆ ನೀವು ಇನ್ ಆಟೋಗ್ಯಾಮಸ್ ಫ್ಲವರ್ಸ್ ದ ಲೀಸ್ಟ್ ವೇಸ್ಟ್ ಆಫ್ ಪೊಲನ ಗ್ರೈನ್ಸ್ ಇಲ್ಲಿ ಕಡಿಮೆ ಪೊಲನ ಗ್ರೈನ್ಸ್ ವೇಸ್ಟ್ ಆಗುತ್ತೆ ಮತ್ತೆ ದ ಆಟೋಗ್ಯಾಮಸ್ ಫ್ಲವರ್ಸ್ ಪ್ರೊಡ್ಯೂಸ್ ಲಾರ್ಜ್ ನಂಬರ್ ಆಫ್ ಫ್ರೂಟ್ಸ್ ಆರ್ ಮೋರ್ ನಂಬರ್ ಆಫ್ ಫ್ರೂಟ್ಸ್ ಆಟೋಗ್ಯಾಮಸ್ ಫ್ಲವರ್ಸ್ ದೇ ಮೇಂಟೈನ್ ಫ್ಯೂ ಲೈನ್ಸ್ ಆರ್ ಹೋಮೋಜೈಗಸ್ ಪ್ರೋಜೆನಿ ದ ಫ್ಲವರ್ಸ್ ನೀಡ್ ನಾಟ್ ಟು ಪ್ರೊಡ್ಯೂಸ್ ಎನಿ ಕಲರ್ಫುಲ್ ಪೆಟಲ್ಸ್ ಅಂಡ್ ಆಸ್ ವೆಲ್ ಆಸ್ ನೆಕ್ಟರ್ಸ್ ಆರ್ ಸೆಂಟ್ಸ್ ಅಂಡ್ ಹಿಯರ್ ನೋ ನೀಡ್ ಆಫ್ ಎನಿ ಪಾಲಿನೇಟರ್ಸ್ ಇಲ್ಲಿ ಪಾಲಿನೇಟರ್ಸ್ ಬೇಕಾಗಿಲ್ಲ ಸೊ ದೇ ಆರ್ ಎ ಫ್ಯೂ ಅಡ್ವಾಂಟೇಜಸ್ ಆಫ್ ದಿ ಆಟೋಗ್ಯಾಮಿ ಆರ್ ಸೆಲ್ಫ್ ಪಾಲಿನೇಷನ್ ಲೆಟ್ ಅಸ್ ವಿಲ್ ಗೋ ಫಾರ್ ದ ವಾಟ್ ಆರ್ ದಿ ಡಿಸ್ಅಡ್ವಾಂಟೇಜಸ್ ಆಫ್ ವಾಟ್ ಸೆಲ್ಫ್ ಪಾಲಿನೇಷನ್ ಆರ್ ಆಟೋಗ್ಯಾಮಿ ಡಿಸ್ಅಡ್ವಾಂಟೇಜಸ್ ಗೋ ಇಫ್ ಯು ಕಮ್ ಟು ದ ಡಿಸ್ಅಡ್ವಾಂಟೇಜಸ್ ಪ್ರೊಡಕ್ಷನ್ ಆಫ್ ನ್ಯೂ ವೆರೈಟೀಸ್ ಆಬ್ಸೆಂಟ್ ಪ್ರೊಡಕ್ಷನ್ ಆಫ್ ನ್ಯೂ ವೆರೈಟೀಸ್ ಫಾರ್ ಆಬ್ಸೆಂಟ್ ಪ್ರೊಡಕ್ಷನ್ ಆಫ್ ನ್ಯೂ ವೆರೈಟೀಸ್ ಪ್ರೊಡಕ್ಷನ್ ಆಫ್ ನ್ಯೂ ವೆರೈಟೀಸ್ ಆರ್ ಆಬ್ಸೆಂಟ್ ಪ್ರೊಡಕ್ಷನ್ ಆಫ್ ನ್ಯೂ ವೆರೈಟೀಸ್ ಆರ್ ಆಬ್ಸೆಂಟ್ ಯಾಕೆಂದ್ರೆ ಯಾವಾಗಲೂ ಸೆಲ್ಫ್ ಪಾಲಿನೇಷನ್ ಮಾಡಿ ಮಾಡಿ ಅಲ್ಲಿರ್ತಕ್ಕಂಥ ಪೊಲನ್ ಗ್ರೈನ್ಸ್ ಅಲ್ಲೇ ಇರ್ತಕ್ಕಂಥ ಫ್ಲವರ್ ಅಲ್ಲಿ ಅದರ ಮೇಲೆ ಸ್ಟಿಗ್ಮಾ ಮೇಲೆ ಬೀಳುತ್ತೆ ಸೊ ಪ್ಯೂರ್ ಲೈನ್ಸ್ ಬರುತ್ತೆ ಅಂದ್ರೆ ಏನು ಪ್ಯೂರ್ ಲೈನ್ಸ್ ಅಂದ್ರೆ ಲೈಕ್ ಅಲ್ಲಿ ಹೋಮೋಜೈಗಸ್ ಪ್ರೊಜೆನಿ ಬರುತ್ತೆ ಇಲ್ಲಿ ಹೊಸದಾಗಿರ್ತಕ್ಕಂಥ ಯಾವುದೇ ರೀತಿಯಾಗಿರ್ತಕ್ಕಂಥ ವೆರೈಟೀಸ್ ಬರೋದಿಲ್ಲ ಅದೇ ಕ್ರಾಸ್ ಪಾಲಿನೇಷನ್ ನೋಡಿ ಬೇರೆ ಬೇರೆ ಫ್ಲವರ್ಸ್ ಇರತಕ್ಕಂಥ ಪೊಲನ್ ಗ್ರೈನ್ಸ್ ಎಲ್ಲ ಬಂದು ಸ್ಟಿಗ್ಮಾ ಮೇಲೆ ಬಿದ್ದು ಅದರ ಕ್ಯಾರೆಕ್ಟರ್ ಇದರ ಕ್ಯಾರೆಕ್ಟರ್ ಅದರ ಕ್ಯಾರೆಕ್ಟರ್ ಹಂಗೆ ಬೇರೆ ಬೇರೆ ಎಟ್ರೋಸೈಗಸ್ ಕಂಡೀಷನ್ ಬರ್ತಾ ಇತ್ತು ಹೌದಲ್ವಾ ವೆರೈಟೀಸ್ ಬರ್ತಾ ಇತ್ತು ಆದ್ರೆ ಇದ್ರ ಹಂಗಲ್ವಲ್ಲ ಪ್ರೊಡಕ್ಷನ್ ಆಫ್ ನ್ಯೂ ವೆರೈಟೀಸ್ ಫಾರ್ ಆಬ್ಸೆಂಟ್ ದಟ್ ಈಸ್ ಒನ್ ಡಿಸ್ಅಡ್ವಾಂಟೇಜ್ ಓಕೆ ಅಫ್ಕೋರ್ಸ್ ಫ್ಯೂರ್ ಲೈನ್ಸ್ ಅನ್ನ ಪ್ರೊಡ್ಯೂಸ್ ಮಾಡುತ್ತೆ ಆದ್ರೆ ಅಟ್ ದಿ ಸೇಮ್ ಟೈಮ್ ಡಿಸ್ಅಡ್ವಾಂಟೇಜ್ ಅಂತ ಗೊತ್ತಾ ಸೊ ದ ಆಟೋಗ್ಯಾಮಿ ಆಟೋಗ್ಯಾಮಿ ಡಸ್ ನಾಟ್ ಪ್ರೊಡ್ಯೂಸ್ ಎನಿ ನ್ಯೂ ವೆರೈಟೀಸ್ ಅಂದ್ರೆ ಪ್ರೊಡಕ್ಷನ್ ಆಫ್ ನ್ಯೂ ವೆರೈಟೀಸ್ ಫಾರ್ ಆಬ್ಸೆಂಟ್ ದಟ್ ಇಸ್ ದ ಫಸ್ಟ್ ಒನ್ ಅಂಡ್ ಹಿಯರ್ ದ ರೆಸೆಸಿವ್ ಟ್ರೈಟ್ಸ್ ಅಪಿಯರ್ ರೆಗ್ಯುಲರ್ಲಿ ರೆಸೆಸಿವ್ ಟ್ರೈಟ್ಸ್ ಅಪಿಯರ್ ರೆಗ್ಯುಲರ್ಲಿ ಆಸ್ ಇಂಡಿವಿಜುವಲ್ಸ್ ಆರ್ ಪ್ಯೂರ್ ಲೈನ್ಸ್ ಅಕಸ್ಮಾತ್
ಹೋಮೋಜೈಗಸ್ ಅಂದ್ರೆ ಸರಿ ಆಟೋಗ್ಯಾಮಿಂದ ಬಂದಿರತಕ್ಕಂತ ಫ್ಯೂರ್ ಲೈನ್ಸ್ ಏನಾದ್ರೂ ಆಟೋಗ್ಯಾಮಿಂದ ಬಂದಿರತಕ್ಕಂತ ಇಂಡಿವಿಜುವಲ್ಸ್ ಏನಾದ್ರೂ ಫ್ಯೂರ್ ಲೈನ್ಸ್ ಆಗಿದ್ರೆ ಆ ಫ್ಯೂರ್ ಲೈನ್ಸ್ ಇರತಕ್ಕಂತ ರೆಸಿಸ್ಟಿವ್ ಟ್ರೈಟ್ಸ್ ಆವಾಗ ಆವಾಗ ಅಪಿಯರ್ ಆಗ್ತಾ ಇರುತ್ತೆ ರೆಗ್ಯುಲರ್ ಆಗಿ ನಾಟ್ ಡಾಮಿನೇಟೆಡ್ ಟ್ರೈಟ್ಸ್ ರೆಸಿಸ್ಟಿವ್ ಟ್ರೈಟ್ಸ್ ಸಪ್ರೆಸ್ ಆಗಿರತಕ್ಕಂತ ಟ್ರೈಟ್ಸ್ ರೆಸಿಸ್ಟಿವ್ ಟ್ರೈಟ್ಸ್ ಆವಾಗ ಬೇಡದೇ ಇರತಕ್ಕಂತ ಒಂದು ಕ್ಯಾರೆಕ್ಟರ್ಸ್ ಅಲ್ಲ ಅಪಿಯರ್ ಆಗ್ತಾ ಇರುತ್ತೆ ಯಾವಾಗ ಅಲ್ಲೇ ಕ್ರಾಸ್ ಮಾಡ್ತಾ ಇದೆ ಅದಕ್ಕೋಸ್ಕರನೆ ಒಂದೇ ಫ್ಯಾಮಿಲಿಯಲ್ಲಿ ಯಾವಾಗಲೂ ನೋಡಿ ಕೊಟ್ಟು ತಗೊಂತ ಮ್ಯಾರೇಜಸ್ ಆಗ್ತಾ ಇದ್ರೆ ಅಬ್ಸರ್ವ್ ಮಾಡಿ ಅವರು ಹುಟ್ಟತಕ್ಕಂತ ಮಕ್ಕಳು ಸರಿಯಾಗಿ ಹುಟ್ಟೋದಿಲ್ಲ ಕಾರಣ ಯಾಕೆಂದ್ರೆ ಅಲ್ಲೆಲ್ಲೇ ಸೆಲ್ಫ್ ಆರ್ನೇಷನ್ ಇದ್ದಂಗೆ ಅದು ಒಂಥರ ಓಕೆ ಅದಕ್ಕೆ ಬೇರೆ ದೂರದ ಸಂಬಂಧ ಅದು ತಗೊಂಡ್ ಬಂದು ಹಂಗೆ ಮಾಡಿದ್ರು ಅಂತ ತಿಳ್ಕೊಳ್ಳಿ ಹೊಸ ವೆರೈಟೀಸ್ ಬರುತ್ತೆ ಇದು ಸೊ ಒನ್ ಆಫ್ ದ ಡಿಸ್ಅಡ್ವಾಂಟೇಜ್ ಆಫ್ ಆಟೋಗ್ಯಾಮಿ ಇಸ್ ದ ರೆಸಿಸ್ಟಿವ್ ಟ್ರೈಟ್ಸ್ ಅಪಿಯರ್ ರೆಗ್ಯುಲರ್ಲಿ ಆಸ್ ದ ಇಂಡಿವಿಜುವಲ್ಸ್ ಆರ್ ಫ್ಯೂ ಲೈನ್ಸ್ ಬೇರೆದೇ ಇರತಕ್ಕಂತಹ ಡಾಮಿನೆಂಟ್ ಕ್ಯಾರೆಕ್ಟರ್ಸ್ ಬರಲ್ಲ ಟ್ರೈಟ್ಸ್ ಅಂದ್ರೆ ಏನು ಕ್ಯಾರೆಕ್ಟರ್ಸ್ ಡಾಮಿನೇಟೆಡ್ ಟ್ರೈಟ್ಸ್ ಡಾಮಿನೆಂಟ್ ಕ್ಯಾರೆಕ್ಟರ್ಸ್ ಬರಲ್ಲ ಅದರ ಬದಲಾಗಿ ರೆಸಿಸಿವ್ ಟ್ರೈಟ್ಸ್ ಬೇಡದೇ ಇರತಕ್ಕಂತಹ ರೆಸಿಸಿವ್ ಟ್ರೈಟ್ಸ್ ಅಪಿಯರ್ ರೆಗ್ಯುಲರ್ಲಿ ಆಸ್ ಇಂಡಿವಿಜುವಲ್ಸ್ ಆರ್ ಪ್ಯೂರ್ ದಟ್ ಇಸ್ ದ ಸೆಕೆಂಡ್ ವನ್ ಅಂಡ್ ಥರ್ಡ್ ವನ್ ಇಸ್ ವೀಕ್ ಪ್ರೋಜೆನಿ ಪ್ರೊಡ್ಯೂಸ್ಡ್ ವೀಕ್ ಪ್ರೋಜೆನಿ ಪ್ರೊಡ್ಯೂಸ್ ಆಗುತ್ತೆ ವೀಕ್ ಆಗಿರ್ತಕ್ಕಂತ ಒಂದು ಪ್ರೋಜೆನಿ ನೋಡಿ ಅದಕ್ಕೆ ನಾನು ಹ್ಯೂಮನ್ ಬೀಯಿಂಗ್ಸ್ ಅಲ್ಲಿ ತಗೊಂಡಾಗ್ಲೂ ಅಷ್ಟೇ ಒಂದೇ ಫ್ಯಾಮಿಲಿಯಲ್ಲಿ ಅಲ್ಲೇ ಕೊಟ್ಟು ಅಲ್ಲೇ ತಗೊಂಡೋ ಸಂಬಂಧ ಅಲ್ಲೇ ಎಕ್ಸ್ಚೇಂಜ್ ಮಾಡ್ತಾ ಇರ್ತಾರೆ ಅವ್ರು ಹುಟ್ಟಕ್ಕಂತ ಮಕ್ಕಳು ಹೆಂಗಿರ್ತಾರೆ ಅಲ್ಲಿ ವೀಕ್ ಆಗಿರ್ತಾರೆ ವೀಕ್ ಪ್ರೋಜೆನಿ ಆಗುತ್ತೆ ಸೊ ಅಲ್ಲಿ ಸೇಮ್ ಇಲ್ಲಿ ಕೂಡ ಅನಿಸ್ತೇ ಆಟೋಗೇಮ್ ಏನೋ ಅನಿಸ್ತೇ ಆಟೋಗೇಮ್ ಮಾಡ್ತಾ ಇದ್ರೆ ಏನಾಗುತ್ತೆ ಫ್ಯೂ ಲೈನ್ಸ್ ಬರುತ್ತೆ ಹೋಮೋಜೈಗಸ್ ಪ್ರೋಜೆನಿ ಬರುತ್ತೆ ಅಂತ ತಿಳ್ಕೊಂಡು ಸೊ ಇದರಿಂದ ಒಂದೊಂದ್ ಸಲ ಏನಾಗುತ್ತೆ ಅಂದ್ರೆ ಸೊ ಒನ್ ಮೋರ್ ಡಿಸ್ಅಡ್ವಾಂಟೇಜ್ ಆಫ್ ಆಟೋಗೇಮ್ ಇಸ್ ಇಟ್ ಲೀಡ್ಸ್ ಟು ಪ್ರೊಡ್ಯೂಸ್ ವೀಕ್ ಪ್ರೋಜೆನಿ ಓಕೆ ಅಂಡ್ ದಟ್ ವೀಕ್ ಪ್ರೋಜೆನಿ ಆರ್ ಹೈಲಿ ಸಸೆಪ್ಟಬಲ್ ಟು ಡಿಸೀಸಸ್ ದೇ ಆರ್ ಹೈಲಿ ಸಸೆಪ್ಟಬಲ್ ಟು ಡಿಸೀಸಸ್ ಸೊ ಇವರಿಗೆ ಜಾಸ್ತಿ ರೋಗ ಬರತಕ್ಕಂತ ಒಂದು ಚಾನ್ಸ್ ಹೆಚ್ಚಾಗಿರುತ್ತೆ ಸೊ ಒನ್ ಮೋರ್ ಡಿಸ್ಅಡ್ವಾಂಟೇಜ್ ಆಫ್ ಆಟೋಗ್ಯಾಮಿ ಇಸ್ ಆಟೋಗ್ಯಾಮಿ ಪ್ರೊಡ್ಯೂಸ್ ವೀಕ್ ಪ್ರೋಜೆನಿ ಓಕೆ ಅಂಡ್ ವೀಕ್ ಪ್ರೋಜೆನಿ ದೇ ಆರ್ ಹೈಲಿ ಸಸೆಪ್ಟಬಲ್ ಟು ದ ಡಿಸೀಸಸ್ ಅಂಡ್ ಒನ್ ಮೋರ್ ಇಸ್ ಡಿಸ್ಅಡ್ವಾಂಟೇಜ್ ಇಸ್ ದ ಯೀಲ್ಡ್ ಕ್ರಾಪ್ ಅಥವಾ ಕ್ರಾಪ್ ಯೀಲ್ಡ್ ರೆಡ್ಯೂಸಸ್ ಕ್ರಾಪ್ ಯೀಲ್ಡ್ ಏನಾಗುತ್ತೆ ತುಂಬಾ ರೆಡ್ಯೂಸ್ ಆಗುತ್ತೆ ವಿತ್ ಟೈಮ್ ಡ್ಯೂ ಟು ವಾಟ್ ರೆಡ್ಯೂಸ್ಡ್ ವಿಗರ್ ಅಂಡ್ ಆಸ್ ವೆಲ್ ಆಸ್ ವೈಟಾಲಿಟಿ ರೆಡ್ಯೂಸ್ಡ್ ವಾಟ್ ವಿಗರ್ ಅಂಡ್ ಆಸ್ ವೆಲ್ ಆಸ್ ವೈಟಾಲಿಟಿ ರೆಡ್ಯೂಸ್ಡ್ ವಿಗರ್ ಅಂಡ್ ಆಸ್ ವೆಲ್ ಆಸ್ ವೈಟಾಲಿಟಿ ನೋಡಿ ಯಾವಾಗಲೂ ಅಲ್ಲೇ ಸೆಲ್ಫ್ ಆರ್ನೇಷನ್ ಮಾಡ್ತಾ ಇದ್ರೆ ಏನಾಗುತ್ತೆ ಅದರಲ್ಲಿ ವಿಗರ್ ಅಂಡ್ ಆಸ್ ವೆಲ್ ಆಸ್ ವೈಟಾಲಿಟಿ ಏನಾಗುತ್ತೆ ಕಡಿಮೆ ಆಗೋಗುತ್ತೆ ವೆರೈಟಿ ಕಡಿಮೆ ಆಗೋಗುತ್ತೆ ವಿಗರ್ ಅಂಡ್ ವೈಟಾಲಿಟಿ ಮೀನ್ಸ್ ವೆರಿ ಇಂಪಾರ್ಟೆನ್ಸ್ ಕಡಿಮೆ ಆಗೋಗ್ತಾ ಇರುತ್ತೆ ಸೊ ಅದರಿಂದ ಏನಾಗುತ್ತೆ ಅಂದ್ರೆ ಅದರಿಂದ ಬರ್ತಕ್ಕಂತ ಒಂದು ಕ್ರಾಪ್ ಯೀಲ್ಡ್ ಕೂಡ ಏನಾಗುತ್ತೆ ರಿಡಕ್ಷನ್ ಆಗುತ್ತೆ ವಿತ್ ಟೈಮ್ ಫಸ್ಟ್ ಕ್ರಾಪ್ ಮಾಡಿದಾಗ ಫಸ್ಟ್ ಸೆಲ್ಫ್ ಆರ್ನೇಷನ್ ಒಳ್ಳೆ ಯೀಲ್ಡ್ ಬರುತ್ತೆ ಮತ್ತೆ ಅದರಿಂದ ಬಂದಿರತಕ್ಕಂತ ಒಂದು ಸೀಡ್ಸ್ ಅನ್ನೇ ನಾವು ಮತ್ತೆ ಕ್ರಾಪಿಂಗ್ ಮಾಡಿದಾಗ ಸೆಕೆಂಡ್ ಟೈಮ್ ಯೀಲ್ಡ್ ಮತ್ತೆ ಕಡಿಮೆ ಆಗುತ್ತೆ ಥರ್ಡ್ ಟೈಮ್ ಇನ್ನು ಸ್ವಲ್ಪ ಕಡಿಮೆ ಯೀಲ್ಡ್ ಆಗುತ್ತೆ ಫೋರ್ತ್ ಟೈಮ್ ಯೀಲ್ಡ್ ತುಂಬಾ ನೆಗ್ಲಿಜಿಬಲ್ ಆಗುತ್ತೆ ಹಂಗೆ ಬೈ ಸೆಲ್ಫ್ ಆರ್ನೇಷನ್ ಆಟೋಗ್ಯಾಮಿ ದ ಯೀಲ್ಡ್ ಕ್ರಾಪ್ ಯೀಲ್ಡ್ ರೆಡ್ಯೂಸಸ್ ವಿತ್ ಟೈಮ್ ಡ್ಯೂ ಟು ರೆಡ್ಯೂಸ್ಡ್ ವಿಗರ್ ಅಂಡ್ ಆಸ್ ವೆಲ್ ಆಸ್ ವೈಟಾಲಿಟಿ ಸೊ ದಟ್ ಈಸ್ ಒನ್ ಮೋರ್ ಡಿಸ್ಅಡ್ವಾಂಟೇಜ್ ಅಂಡ್ ಅನದರ್ ಒನ್ ಈಸ್ ಡಿಸ್ಅಡ್ವಾಂಟೇಜ್ ಆಫ್ ಆಟೋಗ್ಯಾಮಿ ಇಟ್ಸ್ ಆರ್ ಪೂರ್ ಸಪೋರ್ಟ್ ಟು ಆನ್ ಆರ್ಗ್ಯಾನಿಕ್ ಎವಲ್ಯೂಷನ್ ಇಟ್ಸ್ ಆರ್ ಪೂರ್ ಸಪೋರ್ಟ್ ಟು ಆರ್ಗ್ಯಾನಿಕ್ ಎವಲ್ಯೂಷನ್ ಪೂರ್ ಸಪೋರ್ಟ್ ಟು ಆರ್ಗ್ಯಾನಿಕ್ ಎವಲ್ಯೂಷನ್ ಇವಾಗ ಅದೇ ಟ್ರಾನ್ಸ್ಫಾರ್ಮೇಶನ್ ಆಗಿದೆ ಅಂತ ತಿಳ್ಕೊಳ್ಳಿ ಒಳ್ಳೆ ಸಪೋರ್ಟ್ ಸಿಗ್ತಾ ಇತ್ತು ಎವಲ್ಯೂಷನ್ಗೆ ಯಾವ ರೀತಿ ಪ್ಲಾಂಟ್ಸ್ ಕೆಲಮಟ್ಟದ ಪ್ಲಾಂಟ್ಸ್ ಇಂದ ದಟ್ ಈಸ್ ಉನ್ನತ ಮಟ್ಟದ ಪ್ಲಾಂಟ್ಸ್ ಬರ್ತಾ ಇದೆ ಅಂದ್ರೆ ಲೋಯರ್ ಕ್ರಾಪ್ಸ್ ಹೈಯರ್ ಕ್ರಾಪ್ಸ್ ಹೆಂಗ್ ಬರ್ತಾ ಇದೆ ಯಾವ ರೀತಿ ಎವಲ್ಯೂಷನ್ ಆಗ್ತಾ ಇದೆ ಅನ್ನೋದು ನಮಗೆ ಸಪೋರ್ಟ್ ಸಿಗುತ್ತೆ ಯಾವುದರಿಂದ ಕ್ರಾಸ್ ಪಾಲಿನೇಷನ್ ಬಟ್ ಸೆಲ್ಫ್ ಪಾಲಿನೇಷನ್ ಅಲ್ಲೇ ಸೆಲ್ಫ್ ಪಾಲಿನೇಷನ್ ಮಾಡಿ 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 ಆಟೋಗ್ಯಾಮಿ ಮಾಡಿ ಮಾಡಿ ಏನಾಗುತ್ತದೆ ಇಟ್ ಪ್ರೊವೈಡ್ಸ್ ಪೂರ್ ಸಪೋರ್ಟ್ ಟು ಆರ್ಗ್ಯಾನಿಕ್ ಎವಲ್ಯೂಷನ್ ದಟ್ ಈಸ್ ಆಲ್ಸೋ ಒನ್ ಆಫ್ ದ ಡಿಸ್ಅಡ್ವಾಂಟೇಜಸ್ ಸೊ ಹಾಗಾದ್ರೆ ಯಾವ್ದೋ ಡಿಸ್ಅಡ್ವಾಂಟೇಜಸ್ ಪ್ರೊಡಕ್ಷನ್ ಆಫ್ ನ್ಯೂ ವೆರೈಟೀಸ್ ಫಾರ್ ಆಬ್ಜೆಕ್ಟ್ ಅಂಡ್ ರೆಸಿಸಿವ್ ಟ್ರೈಟ್ಸ್ ಅಪಿಯರ್ ರೆಗ್ಯುಲರ್ಲಿ ಆಸ್ ಇಂಡಿವಿಜುವಲ್ಸ್ ಆರ್ ಫ್ಯೂ ಲೈನ್ಸ್
weak progeny produced by autogamy or by self pollination, and that weak progeny are highly susceptible to diseases. And here crop yield reduces with the time due to reduced vigor and as well as vitality. And this autogamy also provide full support to organic evolution. So that is a few points that is regarding to the advantages and disadvantages of the autogamy or self pollination. That completes the okay. Thank you. We'll continue the next class. Thank you.